वराहरूपं देववरीशं वरस्मितवदनं वज्रदन्तदद रक्षाकवचम् शिवसंभूत भुवि संजात लंबीदवगिंबु कोडुवनानीत साविरदैवद मन संप्रीत पेडुतनिंदेव आदारिसुत ಅಂತರ ಚಲನಚಿತ್ರದಲ್ಲಿ ಹಿಂದೂ ದೈವಾರಾಧನೆ ಭಾರತದಲ್ಲಿ ದೇವಾರಾಧನೆಯ ವೈವಿಧ್ಯ ಯೋ ಯೋ ಯಾಮ್ ಯಾಮ್ ತನುಂ ಭಕ್ತಃ ಶ್ರದ್ಧಯಾರ್ಚಿತುಮಿಚ್ಛತಿ ತಸ್ಯ ತಸ್ಯಾಚಲಾಂ ಶ್ರದ್ಧಾಂ ತಾಮೇವ ವಿದಧಾಮ್ಯಹಂ ಯಾರು ಯಾರು ಯಾವ ಯಾವ ದೇವತಾ ತನುವನ್ನು ಅಂದರೆ ದೇವತಾ ರೂಪವನ್ನು ಭಕ್ತಿ ಶ್ರದ್ಧೆಗಳಿಂದ ಪೂಜಿಸಲು ಬಯಸುತ್ತಾರೋ ಅವರವರಿಗೆ ಅದೇ ರೂಪದಲ್ಲಿ ಅಚಲ ಶ್ರದ್ಧೆಯನ್ನು ನಾನು ಕೊಡುತ್ತೇನೆ ಉಂಟು ಮಾಡುತ್ತೇನೆ ಹೀಗೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳುವುದು ಸನಾತನ ಧರ್ಮದ ತಿರುಳು ಹಾಗಾಗಿ ಭಾರತದೆಲ್ಲೆಡೆ ವಿವಿಧ ರೂಪಗಳಲ್ಲಿ ದೇವಾರಾಧನೆಯ ವಿವಿಧ ಆಚರಣೆಗಳು ಕಾಣುತ್ತವೆ ಭಾರತೀಯ ಸನಾತನ ಧರ್ಮ ಹಿಂದೂ ಧರ್ಮ ಎಂದು ಪ್ರಚಲಿತವಾದದ್ದು ಎಂದು ಹಿಂದೂ ಎಂದರೆ ಯಾರು ವಿಶಾಲ ಭಾರತವನ್ನು ಹಿಂದೂ ಹಿಂದೂ ಎಂದು ಮೊದಲು ಕರೆದವರು ಪರ್ಷಿಯನ್ನರು ಇದು ಪರ್ಷಿಯಾ ದೇಶದ ದೊರೆ ಒಂದನೇ ದೈರೂಸನ ಶಿಲಾಲೇಖದಲ್ಲಿ ಕಾಣುತ್ತದೆ ಪೂರ್ವ ಪ್ರಸಕ್ತ ಶಕೆ ಅಂದರೆ ಸುಮಾರು ಕ್ರಿಸ್ತ ಪೂರ್ವ 6ನೇ ಶತಮಾನದಲ್ಲಿ ಭಾರತಕ್ಕೆ ಬಂದ ಪರ್ಷಿಯನ್ನರ ಭಾಷೆಯಲ್ಲಿ ಸ ಅಕ್ಷರದ ಉಚ್ಚಾರಣೆ ಹಾಕಾರವಾಗಿತ್ತು ಹಾಗಾಗಿ ಅವರು ಸಿಂಧು ನದಿಯನ್ನು ಹಿಂದೂ ನದಿ ಎನ್ನುತ್ತಾ ಅದರ ಆಚೆ ಇರುವ ಪ್ರದೇಶವನ್ನು ಹಿಂದುಷ್ ಎಂದರು ಅಂತೆಯೇ ಅಂದಿನ ವಿಶಾಲ ಭಾರತದೆಲ್ಲೆಡೆ ವಾಸಿಸುತ್ತಿದ್ದ ಜನರು ಹಿಂದೂಗಳು ಎನಿಸಿದರು ಅಂದಿಗೆ ಸಾವಿರಾರು ವರ್ಷಗಳ ಹಿಂದಿನ ರಾಮಾಯಣದ ಕಾಲಘಟ್ಟ ಪೂರ್ವ ಪ್ರಸಕ್ತ ಶಕೆ 5100 ಹಾಗೂ ಮಹಾಭಾರತದ ಕಾಲ ಪೂರ್ವ ಪ್ರಸಕ್ತ ಶಕೆ 3100 ಎನ್ನುವುದು ವೈಜ್ಞಾನಿಕ ಹಾಗೂ ತಾಂತ್ರಿಕ ನೆರವಿನಿಂದ ಪ್ರಮಾಣಿತಗೊಂಡಿದೆ ಅದಕ್ಕೂ ಹಿಂದಿನ ಕಾಲದಿಂದಲೂ ಭಾರತದಲ್ಲಿ ವಿಕಸಿತವಾಗಿರುವ ಭಾರತೀಯ ಸನಾತನ ತಾತ್ವಿಕ ಚಿಂತನೆಗಳು ವೇದಾಂತ ದರ್ಶನಗಳು ಶೈವ ಶಾಕ್ತ ವೈಷ್ಣವ ಮುಂತಾದ ಪಂಥಗಳು ದೈವಾರಾಧನೆಯ ವಿವಿಧ ಆಯಾಮಗಳು ಹಾಗೂ ಭಾರತದಾದ್ಯಂತ ಕಾಣುವ ಸಾಂಸ್ಕೃತಿಕ ಆಚರಣೆಗಳು ಹಿಂದೂ ಪದದ ವ್ಯಾಪ್ತಿಯಲ್ಲಿ ಸೇರುತ್ತವೆ ಹಾಗಾಗಿ ಕಾಂತಾರದಲ್ಲಿ ಕಾಣುವ ದುಷ್ಟ ಶಿಕ್ಷಣ ಹಾಗೂ ಶಿಷ್ಟ ರಕ್ಷಣೆ ಮಾಡುವ ದೈವಗಳಲ್ಲಿ ಹಿಂದೂ ಪೌರಾಣಿಕ ದೇವತೆಗಳ ಸಂಬಂಧ ಇರುವುದು ತಿಳಿಯುತ್ತದೆ ಭಾರತದ ವಿವಿಧ ಭಾಗಗಳಲ್ಲಿ ಕಾಣುವ ಶಿವಗಣಗಳಿಗೆ ಸಂಬಂಧಿಸಿರುವ ಭೂತಾರಾಧನೆಯ ಸುತ್ತ ಬೆಳೆದಿರುವ ಸಾಂಸ್ಕೃತಿಕ ಪರಂಪರೆಯಲ್ಲಿ ಹಿಂದೂ ತಾತ್ವಿಕ ಚಿಂತನೆಗಳು ಸ್ಪಷ್ಟವಾಗಿ ಕಾಣುತ್ತವೆ ಹಾಗಾಗಿಯೇ ಕಾಂತಾರ ಚಲನಚಿತ್ರ ಪ್ರಾದೇಶಿಕತೆಯನ್ನು ಮೀರಿ ವಿಶ್ವ ಮಾನ್ಯತೆ ಗಳಿಸುತ್ತಿದೆ ಅದ್ಭುತ ಚಲನಚಿತ್ರ ಕಾಂತಾರದ ರೂವಾರಿಗಳಿಗೆ ಭಾಗಿಯಾಗಿರುವ ಎಲ್ಲಾ ಕಲಾವಿದರಿಗೆ ಅಭಿನಂದನೆಗಳು ಮುಂದಿನ ವಿಡಿಯೋ ಕಾಂತಾರ ಚಲನಚಿತ್ರದ ಯಶಸ್ವಿ ಸೂತ್ರಗಳು ವರಾಹ ರೂಪಂ ದೇವವರೀಶಂ ವರಸ್ಮಿತ ವದನಂ ವಜ್ರದಂತದದ ರಕ್ಷಾಕವಚಂ ಶಿವಸಂಭೂತ ಭುವಿ ಸಂಜಾತ ಲಂಬೀದವಗಿಂಬು ಕೊಡುವನಾನೀತ ಸಾವಿರ ದೈವದ ಮನ ಸಂಪ್ರೀತ ಬೇಡುತ ನಿಂದೆವು ಆರಾಧಿಸುತ್ತ